ಬೆಳಗ್ಗೆಯಿಂದ ಇದನ್ನೆಲ್ಲ ನೋಡುತ್ತಾ ಪುನೀತ್ ರಾಜ್ಕುಮಾರ್ ಅವರ ಪತ್ನಿಗೆ ಬಹಳಷ್ಟು ಆಯಾಸವಾಗಿದೆ. ಈಗಲೂ ಕೂಡ ಅವರು ಕಂಠೀರವ ಸ್ಟೇಡಿಯಂನಲ್ಲೇ ಕುಳಿತಿದ್ದಾರೆ, ಮೌನವಾಗಿದ್ದಾರೆ, ಏನು ಮಾತನಾಡುತ್ತಿಲ್ಲ. ಸಾವಿರಾರು ಸಂಖ್ಯೆಯ ಅಭಿಮಾನಿಗಳು ಅಂತಿಮ ದರ್ಶನವನ್ನ ಪಡೆದುಕೊಳ್ತಿದ್ದಾರೆ. ಸ್ಯಾಂಡಲ್ವುಡ್ ಗಣ್ಯರು, ಸ್ನೇಹಿತರು, ಸಂಬಂಧಿಕರೆಲ್ಲರೂ ಕೂಡ ಬಂದಿದ್ದಾರೆ. ದೊಡ್ಡದಾಗಿರುವಂತಹ ಸ್ಟೇಡಿಯಂ ಇದು, ಅಲ್ಲಿಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಾಳೆ ಸಂಜೆ ಆಗುತ್ತೆ ಅಂತ್ಯ ಸಂಸ್ಕಾರ ನಡೆಯೋದು. ಪತ್ನಿ ಅಶ್ವಿನಿ ಅವರಂತೂ ಏನು ಮಾತನಾಡ್ತಿಲ್ಲ, ಒಂದು ತೊಟ್ಟು ನೀರು ಸಹ ಕುಡಿದಿಲ್ಲ. ಕಂಪ್ಲೀಟ್ ಶಾಕ್ ನಲ್ಲಿದ್ದಾರೆ, ಬ್ಲಾಂಕ್ ಆಗಿದ್ದಾರೆ. ಈ ಶಾಕ್ ನಿಂದ ಇನ್ನ ಹೊರ ಬಂದಿಲ್ಲ. ಇನ್ನ ಎರಡನೇ ಮಗಳು ದೃತಿ ಕೂಡ ಅಷ್ಟೇ. ಪಾಪ, ಇವರ ನೋವು ಹೇಳುತ್ತಿರಲಾಗದು. ಅಭಿಮಾನಿಗಳು ಇಷ್ಟೊಂದು ಕಣ್ಣೀರಾಗ್ತಿದ್ದಾರೆ ಅಂದ್ರೆ ಇನ್ನ ಫ್ಯಾಮಿಲಿ ಆದಂತವರಿಗೆ ಏನಾಗ್ಬೇಕು ನೀವೇ ಊಹೆ ಮಾಡಿ. ಬೆಳಿಗ್ಗೆ ಎದ್ದಾಗ ತಾನೇ ಚೆನ್ನಾಗಿದ್ರು, ಆದ್ರೆ ಆಮೇಲೆ ಈ ರೀತಿಯ ಒಂದು ಸ್ಥಿತಿ ಎದುರಾಗಿದೆ ಅಂದ್ರೆ ನಂಬಕ್ಕಾಗುತ್ತಾ? ಒಂದು ಕ್ಷಣ ಯಾರು ಕೂಡ ನಂಬೋದಿಲ್ಲ, ಬೈಕ್ ಕಳಿಸ್ತಾರೆ, ಸುಳ್ಳು ಸುಳ್ಳು ಹೇಳ್ಬೇಡ ಅಂತ. ಆದ್ರೆ ಅದು ನಿಜ ಆಗಿ ಹೋಯ್ತು. ವಿಧಿ ಆಟ ಎಷ್ಟು ಕ್ರೂರಿ ನೋಡಿ. ಇವರ ಕುಟುಂಬದವರಿಗೆ ನೋವನ್ನು ತಡೆದುಕೊಳ್ಳುವಂತ ಶಕ್ತಿ ದೇವರು ನೀಡಲಿ. ಮುಖ್ಯವಾಗಿ ಇವರ ಮಕ್ಕಳು, ಮಕ್ಕಳು ಅಂದ್ರೆ ಪುನೀತ್ ಅವರಿಗೆ ಪಂಚಪ್ರಾಣ. ಮಕ್ಕಳ ಬಗ್ಗೆ ಅನೇಕ ಕನಸನ್ನ ಕಂಡಿದ್ರು, ಕನಸು ಕನಸಾಗಿ ಉಳಿಯಿತು. ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ವಿದ್ಯಾಭ್ಯಾಸಕ್ಕಾಗಿ ಫಾರಿನ್ಗೆ ಕಳಿಸಿದ್ರು. ಮಗಳನ್ನ ನೋಡದೆ ಹಲವು ತಿಂಗಳಾಗಿತ್ತು. ವಿಷಯ ತಿಳಿಸಿದಂತೆ ಮಗಳು ಕೂಡ ಹೊರಟು ಬರ್ತಿದ್ದಾರೆ. ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಇವರ ಮಗಳು ಬರ್ತಾರೆ. ಕಂಪ್ಲೀಟ್ ಬ್ಲ್ಯಾಂಕ್ ಆಗಿ ಕೂತಿದ್ದಾರೆ ಇವರ ಪತ್ನಿ. ಏನು ಕೂಡ ಮಾತನಾಡುತ್ತಿಲ್ಲ, ಏನು ಕೂಡ ಊಟ ಮಾಡಿಲ್ಲ. ಎಲ್ಲರೂ ಸಮಾಧಾನ ಮಾಡ್ತಿದ್ದಾರೆ, ಆದ್ರೂ ಬಹಳಷ್ಟು ಕಷ್ಟ ಇದರಿಂದ ಹೊರಬರಲು. ನಿಮ್ಗೆ ವಿಷಯ ತಿಳಿದಾಗ ನಿಮ್ಗೆ ಏನನ್ಸ್ತು? ನೀವು ಕೂಡ ಮೊದಲಿಗೆ ನಂಬುದ್ರ? ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಅಪ್ಪು ಅವರ ಯಾವ ಸಿನಿಮಾ ನಿಮ್ಗೆ ಇಷ್ಟ ಕಮೆಂಟ್ ಮಾಡಿ ಈಗಲೇ ತಿಳಿಸಿ. ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್.